ನಮಸ್ಕಾರ, ಕೃಷ್ಣ ಎಂಟರ್ಪ್ರೈಸ್ ವಿಜಯನ ಕಡೆಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಾಗ ನಿಮಗ ಹೊಸ ಒಂದು ಯೂನಿಕ್ ಐಟಮ್ ತಗೊಂಬಂದಿ ನೋಡ್ರಿ. ವಾಟರ್ ಹೀಟರ್. ಇದು ಬಾಳ ಈಸಿ ಮೆಥಡ್ ಐತ್ರಿ. ಗೀಸರ್ ನೀವು 4,000 ರೂಪಾಯಿ 5,000 ರೂಪಾಯಿ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಮತ್ತೆ ಪ್ಲಂಬರ್ ಬೇಕಾಗಿಲ್ಲ. ಇದಕ್ಕ ನೀವೇ ಇನ್ಸ್ಟಾಲೇಷನ್ ಮಾಡ್ಕೋಬಹುದು ಈಜಿ ಮನೆಯೊಳಗ. ಪವರ್ ಆಗ್ಬಿಟ್ರೆ ಇದಕ್ 4 ಕನೆಕ್ಷನ್ ಮಾಡ್ಬಿಡ್ತೀರಿ. ಸೈಡ್ ಇಲ್ಲಿ ಕೆಳಗಡೆ 4 ಕನೆಕ್ಷನ್ ಮಾಡಿದ್ರೆ ಈ ಕಡೆ ಏನೈತಲ್ರಿ ಆಟೋಮೆಟಿಕ್ ನೀರ್ ಬಿಸಿ ನೀರ್ ಬರ್ತೈತಿ. ವಿತಿನ್ ಒಂದು 2-3-5 ಮಿನಿಟ್ಸ್ ಒಳಗೆ ನಿಮ್ ನೀರ್ ಬರ್ತೈತಿ. ಕನೆಕ್ಷನ್ ಯಾವ ರೀತಿ ಈ ತರ ಪವರ್ ಸ್ವಿಚ್ ಹಾಕೋದೆ, ಕೆಳಗಡೆ 4 ಕನೆಕ್ಷನ್ ಮಾಡ್ಬಿಡೋದು. ಈಸಿ ಮೆಥಡ್ ಐತ್ರಿ. ಮ್ಯಾಗ ಸ್ಕ್ರೀನ್ ಮೇಲೆ ನಂಬರ್ ಕೊಡಿ. ಮ್ಯಾಗ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀವಿ, ಕಾಲ್ ಮಾಡ್ರಿ.